ಹಲೋ ದೇಶ ಫ್ಯಾಮಿಲಿ, ಸ್ವಾಗತ ನನ್ನ ಚಾನಲ್ಗೆ. ಒಂದು ಹೊಸ ಸ್ಮಾರ್ಟ್ ವಾಚ್ ರಿಲೀಸ್ ಆಗ್ತಾ ಇದೆ, ಫೈರ್-ಬೋಲ್ಟ್ ಬ್ಲಿಝರ್ಡ್ ಅಲ್ಟ್ರಾ ಅಂತ. ಅದ್ರ ಪ್ರೈಸು, ಸ್ಪೆಸಿಫಿಕೇಶನ್ಸು ಎಲ್ಲ ಲೀಕ್ ಆಗಿದೆ ಅಂತ ಅನ್ಬೋದು. ಹಾಗೆ ಸ್ಪೆಸಿಫಿಕೇಶನ್ ವಿಚಾರಕ್ಕೆ ಬಂದರೆ 1.28 HD ಡಿಸ್ಪ್ಲೇ ಜೊತೆ ಬರ್ತಾ ಇದೆ ಅಂತ ಅನ್ಬೋದು. ಹಾಗೆ ಇದರಲ್ಲಿ ಬ್ಲೂಟೂತ್ ಕಾಲಿಂಗು, ಹಾಗೆ ಮೈಕು, ಸ್ಪೀಕರ್ಸು ಬಿಲ್ಟ್ ಇನ್ ಇದೆ ಅಂತ ಅನ್ಬೋದು. ಹಾಗೆ ಇದರಲ್ಲಿ AI ವಾಯ್ಸ್ ಕಂಟ್ರೋಲ್ ಜೊತೆನೂ ಬರ್ತಾ ಇದೆ ಅಂತ ಅನ್ಬೋದು. ಹಾಗೆ ಇದರಲ್ಲಿ 120+ ಸ್ಪೋರ್ಟ್ಸ್ ಮೋಡ್ ಬರ್ತಾ ಇದೆ. ಹಾಗೆ ಇದರಲ್ಲಿ ನಿಮಗೆ ವಾಚ್ ಫೇಸಸ್ ಹಲವಾರು ಸಿಗುತ್ತೆ ಅಂತ ಅನ್ಬೋದು. ಹಾಗೆ ಇದರಲ್ಲಿ ಬ್ಯಾಟ್ರಿ ವಿಚಾರಕ್ಕೆ ಬಂದ್ರೆ 220 mAh ಬ್ಯಾಟ್ರಿ ಸಿಗ್ತಾ ಇದೆ, ಅಪ್ ಟು 7 days ತನಕ ಬರುತ್ತೆ ಅಂತ ಅನ್ಬೋದು. ಇದರಲ್ಲಿ IP67 ವಾಟರ್ ರೆಸಿಸ್ಟೆಂಟ್, ಡಸ್ಟ್ ರೆಸಿಸ್ಟೆನ್ಸ್ ಬರ್ತಾ ಇದೆ. ಹಾಗೆ ಇದರ ಪ್ರೈಸ್ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ 3499 ಅಲ್ಲಿ ಲಾಂಚ್ ಆಗೋ ಸಂಭಾವನೆ ಇದೆ ಅಂತ ಅನ್ಬೋದು. ಹಾಗೆ ಇದು ಯಾವಾಗ ಲಾಂಚ್ ಡೇಟ್ ಅಂದ್ರೆ 2nd August 2023 ಅಲ್ಲಿ ಲಾಂಚ್ ಆಗ್ತದೆ. ನೀವು ಇದನ್ನ ಚೆಕ್ಔಟ್ ಮಾಡಿಲ್ಲ ಅಂದ್ರೆ ಹೋಗಿ ಚೆಕ್ಔಟ್ ಮಾಡಿ.